ಸೇಡಿಗೆ ಸೇಡು ಮುಯಿಗೆ ಮುಯಿ. 18 ವರ್ಷದಿಂದ ನೆತ್ತ ತಂದೆ ತಾಯಿಗಳನ್ನ ಕೊಂದ ಆ ಗೌಡರನ್ನು ಅವರ ಸಂಧಾನ ಕಟ್ಟಿ ನನ್ನ ಸೇಡಿನ ಜ್ವಾಲೆ ನಂದಿಸಿಕೊಳ್ಳಬೇಕೆಂದು ಆ ದೇಸಾಯಿ ಗೌಡ ಮನೆಗೆ ಕಾಲಿಟ್ಟು ಈ ಪಾಟೀಲ ಮನ ವಿಳಂಬವಿಲ್ಲದೆ ಹರಿದು ಹೋಯ್ತಲ್ಲ ಸೇಡಿನ ಜ್ವಾಲೆ. ಮಿನುಗುವ ತಾರೆ ಅಂತೇವ ಸಾಕು ತಂಗಿ ರೇಣುಕಾ, ತಿತ್ತಿ ತೀಡಿದ ಕತ್ತೂರದ ಗೊಂಬೆ ದೇಸಾಯಿ ಗೌಡ. ಸಮಯ ಸಾಹಸಿನ ಶಿವನ ದರ್ಶನಕ್ಕೆ ಕಳಿಸಿ ಆ ನಿನ್ನ ತಂಗಿ ರೇಣುಕೆಯ ಅಂತರಾಳದ ಅಧಿಪತಿ ನಾನಾಗಿ ಅವಳಿಂದಲೇ ಲಕ್ಷ್ಮೀ ಭಂಡಾರವನ್ನು ನಾನು ದಕ್ಕಿಸಿಕೊಂಡು ಕೋಟ್ಯಾಧಿಪತಿಯಾಗಿರುವ ನಿನ್ನನ್ನು ಭಿಕ್ಷಾದಿಯ ಪತಿಯನ್ನಾಗಿ ಮಾಡಿ ಈ ಹುಚ್ಚರ ಸಮಾಜದಲ್ಲಿ ನಾನು ಕರೋಡಪತಿಯಾಗಿ ನನ್ನ ಜೀವನವನ್ನು ಎಂಜಾಗಿ ಕಳೆಯಬೇಕಾದರೆ ಲಪಂಗನಾಗಿ ಮಾಲಪಂಗನಾಗಿ ಸುಳ್ಳರಿಗೆ 1000 ಸುಳ್ಳಿನ ಸರದಾರನಾಗಿ ಪುಡಾರಿಗಳಿಗೆ ಪುಂಡ ಪ್ರಚಂಡನಾಗಿ ನನ್ನ ಚಾಣಾಕ್ಷ ನಟನೆಯಿಂದ ಈ ಜಗತ್ತಿನಲ್ಲಿ ಕರೋಡಪತಿಯಾಗಿ ಮೆರೆಯುವುದೇ ನನ್ನ ಗತ್ತು ದೇಸಾಯಿ ಗೌಡ. ನೀನೊಬ್ಬ ಬಡವರ ಪುಂಡರಿಗೆ ಗಂಡನಾಗಿ ಸತ್ಯದ ಸರ್ಕಾರವನ್ನು ಅನ್ಯಾಯದ ಬೆಂಕಿಯಿಂದ ಸುಡ್ತಾ ರೈತರಿಗೆ ಜನಪ್ರತಿನಿಧಿಗಳಿಗೆ ಸಜ್ಜರಂತೆ ಪೋಜ್ ಕೊಡುತ್ತಾ ಈ ಹೊಲಸು ಸಮುದ್ರದಲ್ಲಿ ಈಜಾಡುತ್ತಿರುವಿಲ್ಲ. ಈಜಾಡು, ನಿನ್ನ ಕೈ ಸಾಲು ಈಜಾಡು. ರೈತರ ಮಕ್ಕಳ ಬದುಕಿನಲ್ಲಿ ಆಡ್ತಿರುವ ತಾಯಿ ಗಂಡ ನಾಟಕದ ಒಂದೊಂದು ಅಧ್ಯಾಯವನ್ನು ನಾನೇ ಅದರಲ್ಲಿ ನಾನೇ ನಾಯಕರಂತೆ ನಡೆಸಿ ನೀನು ಅನ್ಯಾಯದಿಂದ ಗಳಿಸಿದ 6 ಅಂತಸ್ತಿನ ಮನೆಗೆ ಬಾಂಬ್ ಬಿಡಿಸಿ ನಿನ್ನ ಹಣ ಬಂಗಾರವನ್ನು ನಾ ಎತ್ತಾಕಿಕೊಂಡು ಕೊನೆಗೆ ಮಾಶಾಣಕ್ಕೆ ಕಳಿಸದಿದ್ದರೆ ನನ್ನ ಎದುರು ಸುರಲೋಕದ ಇಂದ್ರ ಸುರೇಶ್ ಪಾಟೀಲ.